ಇದೆ. ಯಾಕೆ ಹೀಗ್ ನಡ್ಕೋತಾ ಇದ್ಯಾ? ಬಿಡಿ ಮೇಡಮ್, ನನ್ನ ಹೃದಯನೇ ಹೊಡೆದು ಚೂರಾಗಿದೆ. ಅಂಥದ್ರಲ್ಲಿ ಈ ಪುಡಿ ವಸ್ತುಗಳನ್ನು ಹೊಡೆದಾಕೋದ್ರಲ್ಲಿ ಏನು ಕಳ್ಕೊಳ್ಳಲ್ಲ. ಪುಷ್ಪಕ್ ಕಳ್ಕೊಳ್ಳಲ್ಲ. ಬೇಡ ಬೇಡ ಪುಷ್ಪಕ್, ಬೇಡ. ಪುಷ್ಪಕ್ ಪುಷ್ಪಕ್ ಸರ್, ಬಾರೆ ಬಾ ನೋಟಂಕಿ, ನೀನೇ ಬೇಕಾಗಿತ್ತು. ಎಷ್ಟು ಚೆನ್ನಾಗಿ ನಾಟಕ ಮಾಡ್ತೀಯಲ್ಲ. ನಿನಗೆ ಆಟ ಆಡೋದಕ್ಕೆ ನನ್ನ ಜೀವನನೋ ಮೈದಾನನೇ ಬೇಕಿತ್ತ ನಿನಗೆ? ನೀನು ಒಳ್ಳೆಯವಳಾಗೋದಕ್ಕೆ ನನ್ನನ್ನು ಲೂಸರ್ ಮಾಡ್ಬಿಟ್ಯಾ? ನನ್ನನ್ನು ಲೂಸರ್ ಮಾಡ್ಬಿಟ್ಯಾ? ಲೂಸರ್, ಲೂಸರ್, ಲೂಸರ್. ಹೌದು, ನಾನು ಲೂಸರ್, ಲೂಸರ್. ವಾರೆ ಈ ಕಡೆ. ಏನ್ ಸರ್ ಮಾತಾಡ್ತಿದ್ದೀರಾ ನೀವು? ಬಾಯಿ ಬಂದಂಗ್ ಮಾತಾಡ್ಬೇಡಿ ನೀವು. ಇವಳೇನಾದ್ರೂ ನಿಮ್ ಹಿಂದೆ ಬಂದು ಲವ್ ಮಾಡಿ ಅಂತ ಪ್ರಪೋಸ್ ಮಾಡಿದ್ಲಾ? ನಿಮ್ಮನ್ನ ಕರ್ಕೊಂಡ್ ಸುತ್ತಾಡ್ಸಿ ಶಾಪಿಂಗ್ ಮಾಡಿ ನಿಮ್ ದುಡ್ಡೆಲ್ಲ ಹಾಳ್ ಮಾಡಿದ್ಲಾ? ನೀವೇ ಇವಳನ್ನ ಲವ್ ಮಾಡಿದ್ರಿ. ಇವಳು ಲವ್ ಮಾಡ್ತಾಳೆ ಅಂತ ನೀವ್ ಭ್ರಮೇಲಿದ್ರಿ. ಯಾವತ್ತಾದ್ರೂ ಅವಳ ಮನ್ಸಲ್ಲಿ ಯಾರಿದ್ದಾರೆ ಅಂತ ತಿಳ್ಕೊಂಡ್ರಾ ಸರ್ ನೀವು? ಅವಳು ಪ್ರೀತಿಸ್ತಿರೋ ವಿಷಯ ಗೊತ್ತಿಲ್ದೆ ನೀವ್ ಅವಳನ್ನ ಹುಚ್ಚನ್ ತರ ಇಷ್ಟಪಟ್ರಿ. ಈಗ ಅವಳ ಕಡೆ ಬೆಟ್ ಮಾಡಿ ತೋರಿಸಿದ್ರೆ ಅವಳೇನ್ ಸರ್ ಮಾಡ್ತಾಳೆ? ನೋಡಿ ಸರ್, ನೀವ್ ಹೀಗೆಲ್ಲ ನಡ್ಕೋತಿರೋದ್ ತಪ್ಪು. ಮೈನಾ ಏನೂ ತಪ್ಪು ಮಾಡಿಲ್ಲ. ಹೌದಮ್ಮ, ನಿನ್ನ ಮೈನಾ ಏನು ತಪ್ಪು ಮಾಡಿಲ್ಲ. ನಾನು ಶ್ರೀಮಂತ ಹಣವಂತ ಅನ್ನೋದನ್ನೆಲ್ಲ ಮರ್ತು ನಿನ್ನ ಜೊತೆ ಜೀವನ ಪೂರ್ತಿ ಚೆನ್ನಾಗಿರ್ಬೇಕು ಅನ್ಕೊಂಡಲ್ಲ, ಅದು ನಾನು ಮಾಡಿದ ದೊಡ್ಡ ತಪ್ಪು. ನಾನು ಸಿಂಹಾಸನದಿಂದ ಇಳಿದು ನಿನ್ನ ಕೈ ಹಿಡಿದು ಜೀವನ ಪೂರ್ತಿ ಚೆನ್ನಾಗಿರ್ಬೇಕು ಅನ್ಕೊಂಡಲ್ಲ, ಅದು ನನ್ನ ತಪ್ಪು. ಅದು ನನ್ನ ತಪ್ಪು. ನಿನ್ನ ಫ್ರೆಂಡ್ ಇದೇನು ತಪ್ಪಿಲ್ಲ, ಓಕೆನಾ? ಅಲ್ಲ ಕಣೆ, ಎಲ್ರಿಗೂ ಒಳ್ಳೇದ್ ಮಾಡೋಳು. ನೀನ್ ನನಗ್ ಯಾಕೆ ವಿಲನ್ ಆದೆ? ಯಾಕೆ ವಿಲನ್ ಆದೆ? ಯಾಕಾದೆ? ಸಾಕು ಸರ್, ಸಾಕು. ಏನ್ ಮಾತಾಡ್ತಿದ್ದೀರಾ? ಸಂಸಾರನ ಸಾಕೋ ಸಲುವಾಗಿ ಊರ್ ಬಿಟ್ಟು ಊರಿಗೆ ಬಂದು ಕಷ್ಟಪಟ್ಟು ದುಡ್ದು 4 ಕಾಸು ಸಂಪಾದನೆ ಮಾಡೋ ಮಧ್ಯಮ ವರ್ಗದವ್ರು ಸರ್ ನಾವು. ಯಾಕೆ ಸರ್ ನಮ್ಮ ಮೇಲೆ ಇಷ್ಟೊಂದು ಕೋಪ ನಿಮ್ಗೆ? ನಾವೇನ್ ಪಾಪ ಮಾಡಿದೀವಿ? ಸಾಕು ನಿಲ್ಸು ನಿನ್ನ ನಾಟಕನ, ಸಾಕು ನಿಲ್ಸು. ನಿನ್ನ ನವರಂಗಿ ಆಟಕ್ಕೆ ಮಧ್ಯಮ ವರ್ಗದವ್ರನ್ನ ಇಲ್ಲಿಗೆ ಎಳಿಬೇಡ. ನೀನೇನ್ ತಪ್ಪು ಮಾಡಿದ್ಯಾ ಅಂತ ಕೇಳಿದ್ಯಲ್ಲ? ಹೌದು, ನೀನ್ ತಪ್ಪು ಮಾಡಿದ್ಯಾ. ನೀನ್ ದೊಡ್ಡ ತಪ್ಪು ಮಾಡಿದ್ಯಾ. ಅದೇ ಏನು? ಏನ್ ತಪ್ಪು ಮಾಡಿದೀನಿ? ಆಗ್ಲಿಂದ ತಪ್ಪು ಮಾಡಿದೀನಿ ಅಂತ ಹೇಳ್ತಿದ್ದೀರಲ್ವಾ? ಏನ್ ತಪ್ಪು ಮಾಡಿದೀನಿ ಹೇಳಿ ಮೇಡಮ್. ಏನ್ ತಪ್ಪು ಮಾಡಿದೀನಿ? ಮೇಡಮ್, ನನ್ನ ಕೇಳ್ತೀಯ? ನನ್ನ ಕೇಳು, ನಾನು ಹೇಳ್ತೀನಿ. ಸರಿ ಹೇಳಿ. ನೀನ್ ತಪ್ಪು ಮಾಡಿದ್ಯಾ. ಧ್ರುವನ್ನ ಇಷ್ಟಪಡ್ತಿದ್ದೀನಿ ಅಂತ ನೀನ್ ನನಗೆ ಯಾಕೆ ಹೇಳಿಲ್ಲ? ಯಾಕೆ ಹೇಳಿಲ್ಲ? ನಾನು ನಿನಗೆ ಸ್ವಾತಂತ್ರ್ಯ ಕೊಟ್ಟಿರ್ಲಿಲ್ವಾ? ಆ ವಿಷಯ ಹೇಳೋಷ್ಟು ಸ್ವಾತಂತ್ರ್ಯ ನಾನು ನಿನಗೆ ಕೊಟ್ಟಿರ್ಲಿಲ್ವಾ? ಆದ್ರೂ ಇಷ್ಟು ದೊಡ್ಡ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ಟೆ? ಇಲ್ಲ, ಇದರಲ್ಲಿ ನಿನ್ ತಪ್ಪೇನೂ ಇಲ್ಲ. ಎಲ್ಲ ತಪ್ಪು ದ್ರೋಹಿ ಧ್ರುವಂದ. ಅವನೇ ನಿನ್ ತಲೆ ಹಾಳು ಮಾಡಿರ್ಬೋದಲ್ಲ, ಅವನೇ ನಿನ್ ತಲೆ ಕೆಡ್ಸಿರ್ತಾರೆ. ಹೇಳ್ಬೇಡ ಅಂತ ಹೇಳಿದ್ನಲ್ಲ, ಈ ವಿಷಯ ಯಾರಿಗೂ ಗೊತ್ತಾಗಲ್ಲ, ಸುಮ್ನೆ ಮುಚ್ಚಿಡೋಣ, ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿದ್ನಲ್ಲ. ಅವನು ಯಾವಾಗ ನಿನ್ನನ್ನ ಇಷ್ಟ ಪಡ್ತಾ ಇದ್ದಾನೆ ಅಂತ ಹೇಳಿದ್ ನಾವು, ಅವನಲ್ಲ ಕುಂದ್ ಹಾಕ್ಬೇಕು ಅನ್ನೋಷ್ಟು ಕೋಪ ಬಂತು. ಆದ್ರೆ ನೀನ್ ಅಡ್ಡ ಬಂದು ಅವನ್ನ ಉಳಿಸ್ಕೊಂಡ್ಬಿಟ್ಟೆ. ಇಲ್ಲ ಅಂದಿದ್ರೆ ಅವನು ಯಾವಾಗ ನಿನ್ನ ಪ್ರೀತಿಸ್ತಾ ಇದ್ದಾನೆ ಅಂತ ಹೇಳಿದ್ನೋ, ಅದೇ ಕ್ಷಣ ಅವನ್ನ ಕೊಂದ್ ಹಾಕ್ಬೇಕು ಅನ್ನೋಷ್ಟು ಕೋಪ ಬಂತು. ಆದ್ರೆ ನೀನು ಯಾವಾಗ ಅವನ್ನ ಪ್ರೀತಿಸ್ತಾ ಇದ್ದೀನಿ ಅಂತ ಅಂದ್ಯೋ, ಅದೇ ಕ್ಷಣ ನಾನ್ ಸತ್ತೋದೆ. ಪುಷ್ಪಕ್ ಅಲ್ಲೇ ಸತ್ತು ಹೋದ ಕಡೆ.
ನೂರು ಮಡಿಕೆ ಒಡೆದ ಚೂರು ಬಿಗಿದ ಉರುಳ ನಾರು ಹೊರಳು ಬಿಗಿದ ಊರು ಕ್ಷಣ ತಿರುಗಿ ನೋಡು ಮೊದಲೇ ಕವಿದಿತೋ ಗ್ರಹಣ ಹಿಡಿದ ಬಾಳು ನಂಬಿ ಕೆಟ್ಟೋರ್ಯಾರು ಕಾದು ಕುಳಿತ ತೆನೆಗೆ ನ್ಯಾಯ ಕೊಡುವರ್ಯಾರು ನನ್ನನ್ನ ಎಷ್ಟು ಪ್ರೀತಿಸ್ತಾ ಇದೆ ಗೊತ್ತೇನೆ. ತಾಯಿ ಮಗುನ ಪ್ರೀತಿಸೋಷ್ಟು ಪ್ರೀತಿಸ್ತಾ ಇದ್ದೆ. ನದಿ ಸಮುದ್ರನ ಪ್ರೀತಿಸ್ತಿದ್ದೆ. ನವಿಲು ಮಳಿನ ಪ್ರೀತಿಸ್ತಿದ್ದೆ. ನಿನ್ನ ಮುಖದಲ್ಲಿ ಒಂದು ಸಣ್ಣ ನಗು ನೋಡೋದಕ್ಕೆ ನಾನೇನ್ ಬೇಕಾದ್ರೂ ಮಾಡಕ್ ಸಿದ್ಧನಾಗಿದ್ದೆ. ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬಂದ್ರು ನನ್ನ ಎದೆ ಬಡಿತಾನೆ ನಿಂತು ಹೋದಾಗ್ತಿತ್ತು. ಆದ್ರೆ ನೀನು ನನ್ನನ್ನ ಎಷ್ಟು ಪ್ರೀತಿಸ್ತಿದ್ದೆ ಗೊತ್ತಾನೆ. ನನ್ನನ್ನ ಎಷ್ಟು ಪ್ರೀತಿಸ್ತಾ ಇದ್ದೆ ಗೊತ್ತಾ. ನನ್ನನ್ನ ಪ್ರೀತಿಸ್ತಾ ಇದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನ ಕ್ಷಮಿಸಿದ್ರು ಕ್ಷಮಿಸ್ಬಿಡ್ಬೋದು. ಆದ್ರೆ ಆ ದ್ರೋಹಿ ಧ್ರುವನ ನಾನು ಯಾವತ್ತೂ ಕ್ಷಮಿಸಲ್ಲ. ನಂಬಿಕೆ ದ್ರೋಹಿ ಧ್ರುವನ ನಾನು ಯಾವತ್ತೂ ಕ್ಷಮಿಸಲ್ಲ. ನನ್ನ ಜೊತೆನೆ ಇದು ನನ್ನ ಭಾವನೆಗಳು ಗೊತ್ತಿದ್ದು, ನಾನು ನಿನ್ನ ಎಷ್ಟು ಇಷ್ಟಪಡ್ತೀನಿ ಅಂತ ಗೊತ್ತಿದ್ದು, ನಿನ್ನ ಪುಟ್ಟಿಗೆ ಹಾಕೊಂಡು ನನ್ನ ಬೆನ್ನಿಗೆ ಚೂರಿ ಹಾಕ್ಬಿಟ್ನಲ್ಲೇ, ಅವನ್ನ ನಾನು ಯಾವತ್ತೂ ಕ್ಷಮಿಸಲ್ಲ. ಏಯ್, ನನ್ನ ಮಗಂಗೆ ಹೇಳ್ಬಿಡು, ಯಾವತ್ತೂ ನನ್ನ ಕಣ್ಣು ಮುಂದೆ ಬರಬೇಡ ಅಂತ ಹೇಳ್ಬಿಡು. ಅವನ್ ಏನಾದ್ರೂ ನನ್ನ ಕಣ್ಣು ಕಾಣಿಸ್ಕೊಂಡ್ರೆ ನಾನ್ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ.